ಅಂತಾರಾಷ್ಟ್ರೀಯ ಲಯನ್ ಸೇವಾ ಸಂಸ್ಥೆ 317 ಡಿ ನೇತೃತ್ವದಲ್ಲಿ ತುಳುನಾಡಿನ ಸಂಸ್ಕೃತಿ, ಕ್ರೀಡೆ, ಕಲೆ, ಭಾಷೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಲಯನ್ಸ್ ತುಳುನಾಡ ಉತ್ಸವ 2018 ಕಾರ್ಯಕ್ರಮವು ಡಿಸೆಂಬರ್ 16 ಭಾನುವಾರದಂದು ನಗರದ ಬನ್ಸ್ ಹಾಸ್ಟೆಲ್ನ ಶ್ರೀರಾಮಕೃಷ್ಣ ಶಾಲಾ ವಠಾರದಲ್ಲಿ ನಡೆಯಲಿದೆ. ಮಾಧ್ಯಮಗೋಷ್ಠಿಯಲ್ಲಿ ಲಯನ್ಸ್ ತುಳುನಾಡು ಉತ್ಸವ 2018 ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದ ನಿಟ್ಟೆ ಶಶಿಧರ್ ಶೆಟ್ಟಿ ಅವರು, ನಮ್ಮ ತುಳು ಭಾಷೆ ಇಂದು ವಿಶ್ವದೆಲ್ಲೆಡೆ ಮನ್ನಣೆಯನ್ನ ಗಳಿಸಿದೆ. ತುಳು ಸಂಸ್ಕೃತಿ, ಭಾಷೆ, ಕ್ರೀಡೆ, ಕಲೆಯನ್ನ ನೆನಪಿಸಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಲಯನ್ಸ್ ತುಳುನಾಡು ಉತ್ಸವ 2018 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ವರ್ಷ ದೇಳಕಟ್ಟೆಯಲ್ಲಿರುವ ಮಾರಂದಡಿ ಗುತ್ತುವಿನಲ್ಲಿ ತುಳುನಾಡು ವೈಭವವನ್ನು ಏರ್ಪಡಿಸಿ ಕಾರ್ಯಕ್ರಮ ತುಳುವರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಈ ವರ್ಷದ ಲಯನ್ಸ್ ತುಳುನಾಡು ಉತ್ಸವ 2018 ಡಿಸೆಂಬರ್ 16 ಭಾನುವಾರ ಅತ್ಯಂತ ವೈಭವದಿಂದ ನಡೆಯಲಿದೆ. ಈ ವರ್ಷದ ಪರಿಕಲ್ಪನೆ ತುಳುನಾಡ ಜಾತ್ರೆಯ ಮಾದರಿ ಒಂದು ದೇವಸ್ಥಾನದ ಹಿನ್ನೆಲೆಯನ್ನಿಟ್ಟುಕೊಂಡು ಜಾತ್ರಾ ಮಹೋತ್ಸವದ ಪರಿಕಲ್ಪನೆಯನ್ನ ರೂಪಿಸಿದ್ದೇವೆ. ಸಂತೆ ಅಂಗಡಿಗಳು ಪುರಾತನ ತುಳುನಾಡಿನ ದಿನಚರಿಯನ್ನು ನೆನಪಿಸುವ ವಾತಾವರಣವನ್ನು ಪರಿಚಯಿಸಲಿದ್ದೇವೆ. ವಿವಿಧ ತುಳುನಾಡಿನ ಪಂದ್ಯಗಳು, ಕ್ರೀಡೆಗಳು, ಹಗಜಗಟ, ಹಳೆ ದಿನಗಳ ಉಡುಗೆ ತೊಡುಗೆಗಳನ್ನು ನೆನಪಿಸುವ ಫ್ಯಾಷನ್ ಶೋ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಒಟ್ಟಾರೆಯಾಗಿ ಕಾರ್ಯಕ್ರಮದಲ್ಲಿ ತುಳುನಾಡ ಸಂಸ್ಕೃತಿ ಪರಂಪರೆ ವೈಭವೀಕರಿಸಲಿದೆ ಎಂದರು. ಪಕ್ಕ ಒಂದು ತೊಟ್ಟಿಲು ಅಥವಾ ಪೂರ ಹೆಂಚಿನ ಪೂರ ಆ ಜಾತ್ರೆ ಕಾಲದ ಜಾತ್ರೆ ನಡ್ತಾ ಇತ್ತು. ಆಮೇಲೆ ಒಂದು ಪರಿಸರ ಪರಿವರ್ತನೆ ಮತ್ತದ್ದು ಹೆಗ್ಲು ತುಳುನಾಡ ಜಾತ್ರೆಯನ್ನು ಮತ್ತೊಂದು ಅಲ್ಲ ಮುನೇನು ನೆಟ್ಟು ತುಳುನಾಡ ದೇವಸ್ಥಾನದ ಪರಿಕಲ್ಪನೆ ಇಟ್ಟಿರಕ್ಕಂಥದ್ದು ಕಾಣೆ ವರ್ಮ ಗಂಟೆಗೆ ಕೊಡಿಯೇನು ಒಂದು ನಮ್ಮ ದೇವಸ್ಥಾನ ಪೂರ ಉಂಟು ಐಕ ಹೆಗ್ಲು ಲಯನ್ಸ್ ಫ್ಲಾಗ್ ಮಾಡಿ ಕೊಡಿಯೇನು ನಮ್ಮ ಜೊತೆ ಕಾರ್ಯಕ್ರಮ ಮತ್ತದ್ದು ಇಡೀ ದಿನ ಕಾರ್ಯಕ್ರಮ ಜೋಕ್ಲೇಗ್ ಪಕ್ಕ ಪೊಡಿಯೋನಾಗಲೇಗ್ ಲಯನ್ಸ್ ಆಗಲೇಗ್ ಬೇರೆ ಬೇರೆ ನಿಮ್ಮ ಗೇಮ್ಸು ಅಂಚನೆ ಬಂತು ಕೆಲವು ಪೂರ ಅದನ್ನು ಕಾಂಪ್ಲೀಟ್ ಇಂಟರ್ ಕಾಲೇಜ್ ಇಂಟರ್ ಕ್ಲಬ್ ಬೇರೆ ಬೇರೆ ಕ್ಲಬ್ ದೌಲಾಯಿ ಹಗ್ಗ ಜಗ್ಗಾಟ ಅಂಚನೆ ಬೇರೆ ಬೇರೆ ಕಾಲೇಜ್ ಒಂದೆಲ್ಲ ಕ್ಲಬ್ ದೌಲಾಯಿಲ್ಲ ಕಾಂಪಿಟೇಷನ್ ಬಂತದ ಪೂರ ಉಂಟು ಪಕ್ಕ ಮನೋರಂಜನಾ ಕಾರ್ಯಕ್ರಮ ಉಂಟು. ಈ ಸಂದರ್ಭ ಮಾಧ್ಯಮಗೋಷ್ಠಿಯಲ್ಲಿ ಕಾರ್ಯಕ್ರಮದ ಮುಖ್ಯಸ್ಥ ಲಯನ್ಸ್ ಕಿಶೋರ್ ಡಿ ಶೆಟ್ಟಿ, ವಾಮನ ಮರುಳಿ, ಮೋಹನ್ ಕೊಪ್ಪಲ, ಪ್ರವೀಣ್ ಕುಮಾರ್ ಇಂದ್ರ, ಹರ್ಷಕುಮಾರ್ ಕೇತಿಗೆ, ವಿಜಯಕುಮಾರ್ ಶೆಟ್ಟಿ ಮತ್ತಿತರ ಪ್ರಮುಖರು ಉಪಸ್ಥಿತರಿದ್ದರು. ಶರಸಾಲಿಯನ್ ವಿ4 ನ್ಯೂಸ್ 24/7 ಮಂಗಳೂರು.